गाड़ी के पूरा नटा बोल्टा सब चल जाती है रोड में, परेशानियाँ पैसेंजर आगे बाइक में गला लग गए तो गजन देते कोसा रास्ता है घर का रोड ना सब रेडी मार कोटे प्रति ऑटो गले लगते आदम जरा कोई स्नैक रोज आप तो जरा जल्दी क्लियर होगा तो आते आते घंटे के वास्ते जाम रहता है, एक एक आवर के वास्ते जाम रहता है, बहुत तकलीफ है। मैं माजिद, आप देख रहे हैं आपकी आवाज, बेंगलुरु शहर के सर्वज्ञा नगर यासीन नगर वार्ड में, यहाँ कई सालों से आप यहाँ पर देख रहे हैं, कई सालों से यहाँ पर रेलवे गेट का जो प्रॉब्लम है सॉल्व नहीं हो रहा है। यहाँ जिस तरीके से यहाँ से लोग पास हो रहे हैं, जिस तरीके से यहाँ लोग जा रहे हैं, कहीं ना कहीं उनको हर दिन इसी तरीके से गुजरना है। अभी आप यहाँ देखिए, यहाँ से गाड़ियाँ गुजर रही है, इसके बगल में ही इस तरीके का खड्डा है, अगर खुदा ना खास्ता कुछ लोगों को हादसा हो जाता है, कुछ लोग गिर जाते हैं तो यहाँ जाकर सीधा खड्डे में गिर जाएंगे, उनको जब तकलीफ होगी तो उसको कौन देखेगा, क्या यहाँ का कोई जिम्मेदार आएगा उस वक्त यहाँ पर देखने के लिए। जब भी यहाँ पर गेट पड़ता है, गेट पड़ने के बाद में तकरीबन आधा घंटे से ज्यादा यहाँ पर इस तरीके की ट्रैफिक जाम होती है। ट्रैफिक जाम होने के बाद में लोगों को परेशानी होती है, कई सारे लोग ऑफिस को जाने अर्जेंट ऑफिस का रहता है, तो कई सारे लोग यहाँ से स्कूल जाते हैं, स्कूल के बच्चों को प्रॉब्लम होती है, लेकिन यहाँ के कोई जो जिम्मेदार है इस प्रॉब्लम को सुनने के लिए तैयार नहीं है। तकरीबन 15 साल से ये प्रॉब्लम ऐसे ही चल रहा है, कभी ना कभी यहाँ पर रोड भी पड़ता है, लेकिन रोड इतने दिन टिकता नहीं जितना लोग एक्सपेक्ट करते हैं। समझिए, अभी रोड डाले फिर 2-4 महीने के बाद यही प्रॉब्लम हो जाती है, इसको कोई परमानेंट सोल्यूशन नहीं मिल रहा है। आज यहाँ पर JDS पार्टी से यहाँ कुछ लोग आए हैं प्रोटेस्ट करने के लिए, तो आज हम उनको कवर करेंगे और लोगों से भी जानेंगे यहाँ उनकी जो परेशानी है, जो लोग डेली सफर कर रहे हैं इस परेशानी को। आप यहाँ पर देख सकते हैं रेलवे गेट के बिल्कुल बगल में ही इस तरीके का यहाँ पर कचरा कूड़ा है, यहाँ आकर लोग गाड़ियां खड़ाते हैं, गाड़ियां खड़ाने के बाद में यहाँ से इस तरीके की जो बदबू आती है ना, आप सोच भी नहीं सकते उस तरीके की यहाँ पर बदबू आती है। ये काम हो गया अलग, लेकिन ये तो जिम्मेदारी है ना, इसको कोई पाक करने भी नहीं आता, यहाँ कोई जिम्मेदार नहीं आता, ना तो गवर्नमेंट के कोई लोग आते हैं इसको उठाने के लिए। तो चलिए जानते हैं यहाँ के लोगों की जो परेशानी है जानते हैं, और जो लोग प्रोटेस्ट करने आए उनसे भी जानते हैं इनकी क्या प्रॉब्लम है। गाड़ी के पूरा नटा बोल्टा सब चल जाती है रोड में, ये कोसा है यासीन नगर का, यासीन नगर रेलवे गेट पे, अयो एक साल से ऐसा अच्छा है, बड़ा बेजार हो गया था, गाड़ी डेली चलाती ना यार, कैसा दिखता यार, बहुत तेज बेजार हो जाता क्या, हाय में से ऐसा दिखता नहीं, हाथा पाँव में से गर्दन में से भी सब हाथा पाँव से दर्द देता, बहुत परेशानी है, पैसेंजर आम बाइक वामी बगल लग गए तो गजन देते, कोसा रास्ता है घर का, उल्टा हम नाच गजन देते उन्होंने, नहीं गाड़ियां टूट जाती हैं ये रोड पे ले लगा तो, हाँ
अच्छा गेट डाल डाले गो तो इनो 15-20 लाख अर्जेंट के अंदर जाने का रहा तो अटकाल दी पेशेंट रात मर इज्जत ये डाल रोड ना रेडी मार दे ओले आगते यार को ये ये कष्ट आते है सर अरे गाड़ी का नोड़ता इवग कल्लू दंडे गळे हेंग बिटो अदिना स्वल्प ಈ ರೋಡ್ ನ ಸ್ವಲ್ಪ ರೆಡಿ ಮಾಡಿ ಕೊಟ್ರೆ ಪ್ರತಿ ಒಬ್ಬರು ಒಳ್ಳೆದಾಗುತ್ತೆ ಅದನ್ನ ಹೇಳಕ್ ಬಯಸ್ತೀನಿ ಅಷ್ಟೇ ತಕ್ಲೀಫ್ ತೋ ಪಹಲೆ ಸೆ ಜ್ಯಾದಾ ಥೆ ಯೇ ಅಬ್ ತಕ್ ಕರೇ ನೀ ಅಬ್ ತಕ್ ಕೋನ್ ಭೀ ಕಾಮ್ ಕರ್ಕೋ ನೀ ಯೇ ಕ್ಯಾ ಕರ್ತಾ ಇದೆ ಯೇ ಪ್ರಾಬ್ಲಮ್ ಯೇ ಯೇ ಪಹಲೆ ಸೆ ಹೈ ಯೇ ಪಹಲೆ ಸೆ ಕ್ಯಾ ಯೇ ಕಿ ಜಿಮ್ಮೇದಾರ ಕೋನ್ ಭೀ ಕದಿ ಯೇ ನೀ ಕರ್ ರಹೀ ಹೈ ಜಿಮ್ಮೇದಾರ ಕೋನ್ ಭೀ ಕಾಮ್ ಕರ್ ರಹೀ ನೀ ಯಾ ಕ್ಯಾ ಕಿ ಭೀ ಏಕ್ ಟ್ರೇನ್ ಗಈ ಕರ್ಕೋ ಬೋಲೇ ಕರ್ಕೋ ಯೇ ಕವರ್ ಗೋವರ್ ಹೋತಾ ಯಾ ಸೆ ಪಾಸ್ ಹೋನೇ ಗಾ ಕೋನ್ ಭೀ ಕಾಮ್ ಕರ್ ರಹೀ ನೀ ಯಾ तुम्हारा ऐसे करते दोस्त बड़ा क्या बोलने का जिम्मेदारों को जिम्मेदारी नहीं है। इलेक्शन के टाइम हम पार्टी हैं वो घर आंगन में जाती हैं वहाँ जरोड़ा पानी मेन सबसे पहले पानी की तकलीफ बहुत है। ये कारगन हल्ली में ये गलिया में सब वारम को एक टाइम पानी छोड़ना उसके जा को 100 टाइम फोना करना उसे ये हिसाब से है। ये रेलवे गेट का इशू है ना। अच्छा सबसे है तो ये 25 साल से मैं देख रहा हूँ जैसा है वैसा से अब खाली यहाँ ट्रेन पास हुई ट्रैफिक जो कितनी है ये कवर होगा ठीक है बंद्रे रोड अली बंद्रे टेंशन याकंद्रे रोड पूर्ति दिस रेडी अंत रेडीनो ऐन नम अर्जेंट ऑफिस कड़े ओडाड़े आगोल बैकली हमें स्किड आगते इलाल प्रॉब्लम बट यारू कल नोड़ रोज ऐसा रोज हफ्ते जल्दी क्लियर होगा तो आधे आधे घंटे के जाम रहता है एक कवर के वास्ते जाम रहता बहुत तकलीफ है। क्या बोलना चाहती हूँ क्या भी नहीं सहूलत करना सब क्या बोलते हैं ऐसा बोलते हैं अच्छा अगर बोलते हैं उसके बाद चले गए बाद फिर ये काम हो रहा सो मामूली ऐसा इलेक्शन होगा बाद देखो नहीं पहचानने वाला लाश नहीं है क्या कर सकते बैक पेन बरते हैं सर और ನನ್ನ ಹೆಸರು ಮೊಹಮ್ಮದ್ ಇಸಾಕ್ ಅಂತ ಇವತ್ತು ಸರ್ವಜನಗರ ಕ್ಷೇತ್ರದಲ್ಲಿ ಹಿಂದಿನ 15 ವರ್ಷದಿಂದ ಕಾಂಗ್ರೆಸ್ ಎಂಎಲ್ಎ ಆಯ್ಕೆ ಆಗಿದ್ದಾರೆ ಅವರು 7.5 ವರ್ಷ ಮಂತ್ರಿ ಆಗಿದ್ರು ಇವತ್ತು ಕೂಡ 7.5 ಇಯರ್ಸ್ ಮಂತ್ರಿ ಆಗಿದ್ರು ಕೂಡ ಬೆಂಗಳೂರು ನಗರದ ಅಭ್ಯರ್ಥಿ ಮಂತ್ರಿ ಆಗಿದ್ರು ಇದು ನಮ್ಮ ಗುರು ಸಶಿಶರು ಆಗಿದ್ರು ಇವತ್ತು ಕೂಡ ಡೆವಲಪ್ಮೆಂಟ್ ಜೀರೋ ನಲ್ಲಿ ಇದ್ದಾರೆ ಅವರು ಈ ರೈಲ್ವೆ ಟ್ರ್ಯಾಕ್ ಸುಮಾರು ವರ್ಷಗಳಿಂದ ಇದೆ ಈ ರೋಡ್ ನಲ್ಲಿ ಟ್ರಾಫಿಕ್ ಎನಿ ಟೈಮ್ 15 ನಿಮಿಷಕ್ಕೆ ಒಂದ್ಸಲಿ ಟ್ರೈನ್ ಬರ್ತದೆ ಆ ಟ್ರೈನ್ ಬರುವ ಸಮಯದಲ್ಲಿ ಸ್ಕೂಲ್ ಮಕ್ಕಳಿಗೆ ಕೂಡ ತುಂಬಾ ಲೇಟ್ ಆಗ್ತದೆ ಅನುಕೂಲ ಅಂತ ಅನನುಕೂಲ ಅಂತಂದ್ರೆ ಅದು ಹೇಳಕ್ ಆಗಲ್ಲ ಪ್ಲಸ್ ನಾವು ನೋಡ್ತಾ ಇದೀವಿ ಈ ರೋಡ್ ಏನಿದೆ ಇವತ್ತು ನೋಡಿ ಆ ಟ್ರ್ಯಾಕ್ ಏನ್ ಬರ್ತಾ ಇದೆ ಇವತ್ತು ಆ ಟ್ರ್ಯಾಕ್ ಏನ್ ಬರ್ತಾ ಇದೆ ಎಷ್ಟು ಕಷ್ಟ ಆಗ್ತದೆ ನೋಡಿ ಎಸ್ಪೆಷಲಿ ಟ್ರಾಫಿಕ್ ಜಾಮ್ ಆದಾಗ ಆತರ ಬರೋ ಟೈಮ್ ನಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತದೆ ಅದು ಮಾಡೋ ಕೆಲಸ ಒಂದು 3-4 ಗಂಟೆ ಕೆಲಸ ಅದು ಆದ್ರೆ ಕೂಡ ಆ ಶಾಸಕರು ಇಲ್ಲಿಂದ ಬರ್ತಾರೆ ಹೋಗ್ತಾರೆ ಆದ್ರೆ ಕೂಡ ಕೆಲಸ ಮಾಡಲಿಲ್ಲ ಅಂತ ಎಂತ ಶಾಸಕರು ಇರಬೇಕು ಕೇವಲ ಈ ಕ್ಷೇತ್ರ 3-4 ಕಿಲೋಮೀಟರ್ ದೂರದಲ್ಲಿ ನಿಂತಿರುವಂತಹ ಕ್ಷೇತ್ರ ಇದು ವಿಧಾನಸೌಧದಿಂದ 3.5-4 ಕಿಲೋಮೀಟರ್ ದೂರ ಇದೆ ಆದ್ರೆ ಕೂಡ ಇಲ್ಲಿ ನೀರು ಸಮಸ್ಯೆ ಇದೆ ಕಸ ಬೆಲೆ ಸಮಸ್ಯೆ ಇದೆ ರೋಡ್ ಸಮಸ್ಯೆಗಳಿದೆ ನಾನು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ಸರ್ವಜನಗರ ಜನತೆ ಕೇಳ್ತಾ ಇದ್ದ ನಿಮ್ಗೆ ಏನ್ ಅಭಿವೃದ್ಧಿ ಕೆಲಸ ಹಿಂದಿನ 15 ವರ್ಷದಿಂದ ಮಾಡಿದಿರಂತ ನೀವು ಹೇಳ್ಬೇಕಾಗ್ತದೆ ಇವತ್ತು ಕ್ಷೇತ್ರ ಜನತೆ ಕೇಳ್ತಾ ಇದ್ದಾರೆ ನಿಮ್ಗೆ ನಿಮ್ಮ 7.5 ವರ್ಷದಲ್ಲಿ ನಿಮ್ಮ ಕೊಡುಗೆ ಏನು ಒಂದು ನಿಮ್ಮ ಇದಕ್ಕೆ ಒಂದು ನೀರು ಬಳಕೆ ನಿಮ್ಗೆ ಆಗಲಿಲ್ಲ ಅಂತಂದ್ರೆ ಎಂತ ಶಾಸಕರು ಸರ್ ನೀವು ಇವತ್ತು ನಿಮ್ಗೆ ನೇರವಾಗಿ ಕರ ಖಂಡಿತವಾಗಿ ನಾವು ಖಂಡಿಸ್ತೇವೆ ಧಿಕ್ಕಾರ ಅಂತ ಆಗ್ತೀವಿ ಯಾಕಂತಂದ್ರೆ ಓಡಾಡೋಕೆ ರಸ್ತೆ ಇಲ್ಲ ಕುಡಿಯೋಕೆ ನೀರಿಲ್ಲ ಕಸ ಮಾತ್ರ ಎತ್ತಕ್ಕೆ ಯಾರು ಇಲ್ಲ ಮತ್ತೆ ಯಾರು ಕೇಳ್ಬೇಕು ನಿಮ್ಗೆ ಎದ್ದು ಸಹ ನಾನು ನಿಮ್ಗೆ ನಂಬ್ಕೊಂಡು ಇರ್ಬೇಕು ನೀವು ಇಳಿ ಕ್ಷೇತ್ರಕ್ಕೆ ಎಮ್ಎಲ್ ಆಗಿರೋದು ನೀವು ಬರ್ತೀರಾ ಹೋಗ್ಬಿಡ್ತೀರಾ ಆದ್ರೆ ನಮ್ಮ ಪ್ರಶ್ನೆ ನೀವು ಯಾವತ್ತಾರ ಕೇಳಿದಿರಾ ಇವತ್ತು ನಾವು ಎಂತ ಕಷ್ಟದಲ್ಲಿ ಇದ್ದೀವಿ ಆದ್ರೆ ಕೂಡ ನೀವು ಯಾವತ್ತೂ ಕೂಡ ನೀವು ಇವತ್ತುವರೆಗೂ ಏನಪ್ಪ ಸಮಸ್ಯೆ ಅಂತ ಬಂದಿಲ್ಲ ಈ ರೋಡ್ ಏನು ಇವತ್ತು ರೈಲ್ವೆ ಟ್ರ್ಯಾಕ್ ಅಂತ ಹೇಳ್ತಿದ್ರಲ್ಲ ನೀರು ಬಂದಾಗ 4 ಕಡೆ ನೀರು ಬರ್ತದೆ ಅಲ್ಲಿ ಅಲ್ಲಿಂದ ಸುಮಾರು ಒಂದ್ ದಿವಸಕ್ಕೆ 8-10 ಸಾವಿರ ಜನ ಎಂಟ್ರೆನ್ಸ್ ಅದು ವಿನೋಬನಗರ್ಗೆ ಆ ವಿನೋಬನಗರ್ ಇಲ್ಲಿಂದ ಒಂದ್ ಎಂಟ್ರೆನ್ಸ್ ಆ ಕಡೆಯಿಂದ ಒಂದ್ ಎಂಟ್ರೆನ್ಸ್ ನೀವು ಹೇಳ್ತೀರ ರೈಲ್ವೆ ಜಾಗ ಅಂತ ಅದೇ ಎಲ್ಲಂಗ ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ನೋಡಿ ಸೇಮ್ ಪ್ಲೇಸ್ ಹಿಂಗೆ ಇದೆ ಎಚ್ಚನಹಳ್ಳಿ ಅಂತ ಬರ್ತದೆ ಆ ಏರಿಯಾದಲ್ಲಿ ರೋಡ್ ಹಾಕ್ತಾರೆ ಅವರು ಕಾರ್ ಹಾಕ್ತಾರೆ ನಿಮ್ಗೆ ಏನಕ್ ಮಾಡಕ್ ಆಗಲ್ಲ ಸರ್ ಹೇಳ್ಬಿಡಿ ಮಾಡಲ್ಲ ಅಂತ ನಾವು ನೋಡ್ಕೊಂತೀವಿ ಆದ್ರೆ ಕೂಡ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೆ ಇನ್ನ 4 ತಿಂಗಳಿದೆ ಈ 4 ತಿಂಗಳಲ್ಲಿ ಕೆಲಸವನ್ನು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಮನೆ ಹತ್ರ ಬಂದು ದರ್ರಿ ಮಾಡ್ತೀವಿ ಅಂತ ತಗೊಳ್ಳೋದು ಇಷ್ಟಪಡ್ತಾ ಇದ್ದೀನಿ ಕೆಲವು ಜನಕ್ಕೆ ತೊಂದರೆ ಆಗ್ತಾ ಇದೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಈಗ ತಾವು ನೋಡ್ತಾ ಇದ್ದಂಗೆ ಎಷ್ಟು ಜನ ಇಲ್ಲಿ ಎದ್ದು ಬಿದ್ದು ಹೋಗುವಂತ ಪರಿಸ್ಥಿತಿಯಲ್ಲಿ ಇದೆ ಇಲ್ಲಿ ಈ ರಸ್ತೆ
ಸುಮಾರು ವರ್ಷಗಳಿಂದ ಹೀಗಿದೆ ಇದನ್ನ ಸರಿಪಡಿಸಕ್ಕೆ ಇಲ್ಲಿ ಶಾಸಕರಾಗಲಿ ಇಲ್ಲಿನ ಕೌನ್ಸಿಲರ್ ಆಗಲಿ ಇಷ್ಟು ವರ್ಷ ಅವರಿಗೆ ಕಾಣ್ತಾ ಇಲ್ಲ ಇವತ್ತು ನಾವು ಜೆಡಿಎಸ್ ಪಕ್ಷದಿಂದ ನಾವು ಏನು ಜನರ ಸಮಸ್ಯೆಯನ್ನ ತಂದಿದ್ದಾಗ ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ ಅಧಿಕಾರಿಗಳು ಇದುವರೆಗೆ ಯಾರು ಬಂದಿಲ್ಲ ಇಲ್ಲಿ ನಾವು ಫೋನ್ ಮಾಡಿ 1 ಅವರ್ ಆಯ್ತು ಯಾವ ಅಧಿಕಾರಿಯೂ ಬಂದಿಲ್ಲ ಅದೇದರಲ್ಲಿ ಕಸ ಗುಡ್ಡೆಗಳು ಹಾಕಿದ್ದಾರೆ ನೋಡಿ ಇಲ್ಲಿ ಯಾವ ತರ ಇದೆ ಅಂತ ಇಲ್ಲಿ ಜನ ವಾಸಿಸ್ತಾರ ಇಲ್ಲ ಯಾವ ಪ್ರಾಣಿಗಳು ವಾಸಿಸ್ತಾರ ಅಂತ ಗೊತ್ತಿಲ್ಲ ಏನಂತ ಶಾಸಕರುಗಳು ಓಟು ತಗೊಂಡಿದ್ದಾರೆ ಗೆದ್ದಿದ್ದಾರೆ ಈ ಭಾಗದಿಂದನೇ ಗೆದ್ದಿರೋಂತ ಅವರು ಆದ್ರೆ ಈ ಜನನ ಯಾವ ತರ ಒಂದು ಪ್ರಾಣಿಗಳ ತರ ಇವರು ನೋಡ್ಕೊತಾ ಇದ್ದಾರೆ ಅನ್ನೋದು ಇದೇ ಸಾಕ್ಷಿ ಇದನ್ನ ಇವತ್ತಾದ್ರೂ ಜನಗಳು ಎಚ್ಚೆತ್ತುಕೋಬೇಕು ಇದಕ್ಕೆ ಸುಮಾರು 10 ವರ್ಷ ಹಿಂದೆನೆ ಅಂಡರ್ಗ್ರೌಂಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಆದ್ರೆ ಇನ್ನೂ ಆಗಿಲ್ಲ ಯಾವಾಗ ಕೇಳಿದ್ರು ಅದನ್ನೇ ಹೇಳ್ತಾರೆ ಹೊರತು ಇದುವರೆಗೂ ಯಾವ ಕೆಲಸನೂ ಇಲ್ಲಿ ಆಗಿಲ್ಲ ಈ ಜನರ ನೋವನ್ನ ಯಾರು ಇಲ್ಲಿ ನಿಂತ್ಕೊಂಡು ಶಾಸಕರಾಗ್ಲಿ ಕಾರ್ಪೊರೇಟರ್ ಆಗ್ಲಿ ಸ್ಪಂದಿಸಿಲ್ಲ ಅನ್ನೋದು ಎಲ್ಲರಿಗೂ ಹೇಳ್ಬೇಕಾಗಿರೋ ಒಂದು ವಿಷಯ ಈಗ ನಮ್ಮ ಕ್ಷೇತ್ರದಲ್ಲಿ ಬಂದು 15 ವರ್ಷ ಆಗಿದೆ ನಮ್ಮ MLA ಜಾರ್ ಸಾಹೇಬರು ಬಂದು ಈಗ ಇಲ್ಲಿ ಬಂದು ಒಂದು ಟ್ರ್ಯಾಕ್ ನಾಗೋರ ಒಂದು ಟ್ರ್ಯಾಕ್ ಇನ್ನೊಂದು ಶಾಂಪುರ ಒಂದು ಟ್ರ್ಯಾಕ್ ಗೋವಿಂದಪುರ ಒಂದು ಟ್ರ್ಯಾಕ್ ಇನ್ನೊಂದು ಬಂದು ಯಾವ್ದಪ್ಪ ಇನ್ನು 5 ಟ್ರ್ಯಾಕ್ ಇದೆ ಇನ್ನು ಫ್ಲೈಓವರ್ ಮಾಡ್ತೀನಿ ಮಾಡ್ತೀನಿ ಅಂತ 15 ವರ್ಷದಿಂದ ಕೇಳ್ತಾ ಇದೀವಿ ಏನ್ ಆಗ್ತಾ ಇಲ್ಲ ಜನರಿಗೆ ಏನ್ ಮಾಡಕ್ ಸಮಸ್ಯೆ ಪರಿಹಾರ ಸಿಗ್ತಾ ಇಲ್ಲ ಶಾಸಕರು ಇವಾಗಲಾದ್ರೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಇದು ಬಂಧಿಸಬೇಕಾಗ್ತದೆ ಜನರಿಗೆ ಎಷ್ಟು ಕಷ್ಟ ಆಯ್ತಾ ಅಂತ ದಯವಿಟ್ಟು ಮನವಿ ಮಾಡ್ಕೊಳ್ತಾ ಇದೀವಿ ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ಬರಕಾತು ಮೇರಾ ನಾಮ ಸೈಯದ್ ನಸ್ರುಲ್ಲಾ ಮೈ ಯಹಾಂ ಕಾ ಸೋಶಲ್ ವರ್ಕ್ ಹೂ ಔರ್ ಕೈ ದಫಾ ಬೋಲ್ ಚುಕಾ ಹೂ ಕೈ ದಫಾ ಬೋಲ್ ಚುಕೇ ಧರ್ನಾ ಬಿ ಕರ್ ಚುಕೇ ಕೈ ಪಬ್ಲಿಕ್ ಬಿ ಬಹುತ್ ಸೇ ಪ್ರಾಬ್ಲಮ್ ಹೈ ಕುಚ್ ಬಿ ಉಸ್ಕೋ ಅಸರ್ ನಹೀ ಹೋ ರಹಾ ಕೆಜೆ ಜಾರ್ಜ್ ಕೋ MLA ಕೋ ಯೇ MLA ರಹನೆ ಕೇ ವಜಹ ಸೇ ಯಾ ಪಬ್ಲಿಕ್ ಕಿ ಸಹೂಲತ್ ಕರ್ಕೇ ನಹೀ ದಿಯಾ ತೋ ಫಾಯ್ದಾ ಕ್ಯಾ MLA ಐಸಾ ಐಸಾ MLA ಕಿ ಜರೂರತ್ ಹಿ ನಹೀ ಹೈ ಕೆಜೆ ಜಾರ್ಜ್ ಕಿ ಔರ್ ಕಾಂಗ್ರೆಸ್ ಪಾರ್ಟಿ ಬೂಡಿ ಜೈಫ್ ಔರ್ ಯೇ ಕುಚ್ ಬಿ ಲಾಕ್ ನಹೀ ಸಿ ಹೋಗಿ ಕಾಂಗ್ರೆಸ್ ಪಾರ್ಟಿ ನೇ ಔರ್ ಇಸ್ ವಜಹ ಸೇ ಸಗಲರ್ ಸಗಲರ್ ಬೋಲ್ ಕೇ ಗರೀಬೋಂ ಕೇ ಅಚ್ಛೇ ಬುರೋಂ ಕೇ ಸಬ್ಕೇ ವೋಟ್ ಲೇಕರ್ ಕಿಸಿ ಕೇ ಹಕ್ ಕೇ ಲಿಯೆ ನಹೀ ಖಡಿ ಕಭಿ ಹಿಜಾಬ್ ಕಾ ಮಾಮಲಾ ಆಯಾ ಕಭಿ ಅಜ಼ಾನ್ ಕಿ ಪಾಬಂದಿ ಹುಯಿ ಕಭಿ ಹಲಾಲ್ ಕಾ ಮಸಲಾ ಆಯಾ ಕಭಿ ಕುರ್ಬಾನಿ ಕಾ ಮಸಲಾ ಆಯಾ ಏಕ್ ಚೀಜ್ ಕೇ ಲಿಯೆ ಭಿ ಆವಾಜ್ ನಹೀ ಉಠಾಯಿ ಕಾಂಗ್ರೆಸ್ ಪಾರ್ಟಿ ನೇ ಇತ್ನಿ ಬಡಿ ಅಜ಼ಾನ್ ಕಾ ಮಾಮಲಾ ಔರ್ ಹಾಲಿ ಮೇ ಕಿತ್ನಿ ಕಿ ಪ್ರಾಬ್ಲಮ್ ಆ ರಹೇ ಕೈ ಜಗಾ ಪೇ ಕೋಯಿ ಚೀಜ್ ಕೇ ಲಿಯೆ ಏಕ್ ಭಿ ಆವಾಜ್ ನಹೀ ಉಠಾಯಿ ಕಾಂಗ್ರೆಸ್ ಪಾರ್ಟಿ ನೇ ಔರ್ ಬಾಜು ಕೇ ವೋಟ್ ವಾರ್ಡ್ ಕೇ ಅಂದರ್ ಬಹುತ್ ಸೇ ಅಚ್ಛಾ ಡೆವಲಪ್ಮೆಂಟ್ ಕರ್ಕೇ ಇದರ್ ಮುಸ್ಲಿಂ ವೋಟ್ ಜಹಾಂ ಪರ್ ಮಿಲ್ತಾ ಹೈ ಹೈಯೆಸ್ಟ್ ವೋಟ್ ಮುಸ್ಲಿಂ ಕೇ ವಹಾಂ ಪರ್ ಕುಚ್ ಡೆವಲಪ್ಮೆಂಟ್ ನಹೀ ಕರ್ಕೇ ಪಾಂಚ್ ರೈಲ್ವೆ ಗೇಟ್ ಹೈ ಹರ್ ದಿನ ಹಜಾರೋ ಆದ್ಮಿ ಕೇ ಪ್ರಾಬ್ಲಮ್ ಹೈ ಆನೆ ಜಾನೆ ಕೇ ರಾಸ್ತೆ ಕೇ ಲಿಯೆ ಕೈ ಬಾರ್ ಬೋಲ್ ಚುಕಾ ಹೂಂ ಮೈ ಕೈ ಬಾರ್ ಮೀಡಿಯಾ ಮೇ ದಿಖಾ ಕೇ ಕಭಿ ಭಿ ಇಸ್ಕೋ ಕುಚ್ ಅಸರ್ ನಹೀ ಹೋನೆ ವಾಲಾ ಹೈ ಕಭಿ ಯೇ ದೇಖೋ ಅಭಿ ಮಾಮೂಲಿ 15 ಸಾಲ್ ಹೋ ಗಯೇ ವಾಟರ್ಮೆನ್ ಹಜಾರೋ ಆದ್ಮಿಯೋ ಕೀ ಖಿದ್ಮತ್ ಕರ್ ದೇ ಕಭಿ ಉನ್ ಲೋಗೋ ಕೋ ಆಜ್ ತಕ್ ಪರ್ಮನೆಂಟ್ ನಹೀ ಬನಾ ಗಯಾ ಕೆಜೆ ಜಾರ್ಜ್ MLA ನೇ ಔರ್ ಯೇ ಡಿಜಿಎಲ್ಡಿ ಕೆಜಿಎಲ್ಡಿ ಕೇ ಮಸಲೆ ಮೇ 1,40,000 ಪರ್ 9 ಆದ್ಮಿಯೋ ಕೋ ಅರೆಸ್ಟ್ ಕರ್ಕೇ ಗಯೇ ಈ ಛೋಟೆ ಸೇ ಏಕ್ ವಾರ್ಡ್ ಮೇ ಸರ್ವದ ನಗರ್ ಕೇ ಅಂದರ್ 23 ವಾರ್ಡ್ ಕೇ ಅಂದರ್ ಕಭಿ ಏಕ್ ಘರ್ ಕೇ ಲಿಯೇ ಭಿ ಜಾಕರ್ ಕಹೀ ಪೂಛಾ ನಹೀ ಕ್ಯಾ ಹುವಾ ಕೈಸಾ ಹುವಾ ಕಿಸಿ ಕಿ ಖೈರಿಯತ್ ನಹೀ ಜಾನಾ ಜಾನ್ ಚುಕಾ ಹೈ ವೋ ಔರ್ ರಹಕರ್ ಭಿ ವೋಟ್ ಲೇಕರ್ ಮುಸಲ್ಮಾನೋ ಕೇ ಲಿಯೇ ಜೋ ಗರೀಬೋ ಕೇ ಲಿಯೇ ವೋಟ್ ಲೇಕರ್ ಕುಚ್ ಅವಾಮ್ ಕೇ ಲಿಯೇ ಕುಚ್ ಅಚ್ಛಾ ನಹೀ ಕರ್ ರಹಾ ಹೈ ಕೆಜೆ ಜಾರ್ಜ್ MLA ನೇ MLA ನೇ ಕೋಯಿ ಅವಾಮ್ ಕೇ ಲಿಯೇ ಜೋ ಚಂದ್ ವಾಡೆ ಹೈ ಕೋಯಿ ವಾಟ್ ಕೇ ಲಿಯೇ ಕಭಿ ಕಭಿ ಅಚ್ಛಾ ಕಾಮ್ ಕರ್ತೇ ನಹೀ ಹೈ ಅಭಿ ದೇಖ್ ಲೋ ಬಿಲಾಲ್ ಮಸ್ಜಿದ್ ಕೇ ಪಾಸ್ ಸೇ ನಾಗ್ಬರ್ ತಕ್ ಕಹೀ ಚಂದ್ ಇಲಾಖೆ ಅಭಿ ಹೋನಾ ತೋ ವಿಡಿಯೋ ಮೇ ಕವರ್ ಕರ್ಕೇ ದೇಗೇ ಏಕ್ ಫುಟ್ಪಾತ್ ಸಹಿ ನಹೀ ಬನಾ ಕರೇ ಏಕ್ ಫುಟ್ಪಾತ್ ಸಹಿ ನಹೀ ಬನಾ ಕರ್ ಪಬ್ಲಿಕ್ ಕಾ ವೋಟ್ ಕಾ ವೋಟ್ ಲೇಕರ್ ಪಬ್ಲಿಕ್ ಕಾ ಟ್ಯಾಕ್ಸ್ ಕಾ ಪೈಸಾ ಲೇಕರ್ ಪಬ್ಲಿಕ್ ಕೋ ಸಹೂಲತ್ ನಹೀ ಕರ್ಕೇ